ಹಲೋ ಫ್ರೆಂಡ್ಸ್, ಎಲ್ರಿಗೂ ಅ ವೆರಿ ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ದೀರಾ ಒನ್ ಇಂಡಿಯಾ ಕನ್ನಡ ಯೂಟ್ಯೂಬ್ ಚಾನೆಲ್. ಸೊ ಇವತ್ತಿನ ನಿಮ್ಮ 12 ರಾಶಿಗಳ ದಿನ ಭವಿಷ್ಯ ಏನ್ ಹೇಳುತ್ತೆ, ಹಾಗೆ ಇವತ್ತು ಪೂರ್ತಿ ದಿನ ನೀವು ಹೇಗಿರ್ತೀರಾ ಅನ್ನೋದನ್ನ ತಿಳ್ಕೊಂಬಿಡೋಣ ಬನ್ನಿ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರು ಇವತ್ತು ಸಾಹಸಮಯ ಕಾರ್ಯಗಳನ್ನ ಏನಾದ್ರೂ ಮಾಡಬೇಕು ಅಂತ ಮನಸ್ಸು ತುಂಬಾನೇ ಹಂಬಲಿಸುತ್ತೆ, ಹಾಗೆ ನೀವು ಯಾವುದೋ ಒಂದು ಕಾರ್ಯಗಳನ್ನ ಮಾಡಿ ಯಶಸ್ವಿ ಆಗ್ತೀರಾ. ಇನ್ನು ವೃಷಭ ರಾಶಿಯವರಿಗೆ ಇವತ್ತು ನಿಮ್ಮ ಮಾತುಗಳಿಗೆ ಯೋಚಿಸಿರದ ಅರ್ಥ ಕಲ್ಪಿಸಿ ದೂಷಿಸಲಾಗುತ್ತೆ. ನಿಮ್ಮ ಮಾತಿನಲ್ಲಿ ಅಂತ ಯಾವುದೇ ಅರ್ಥ ಇಲ್ಲದೆ ಇದ್ರೂ ಇಲ್ಲದನ್ನ ಹುಟ್ಟಿಸಿ ಹೇಳುವಂತ ಜನ ಇರ್ತಾರೆ, ಹುಷಾರಾಗಿರಿ. ಇನ್ನು ಮಿಥುನ ರಾಶಿಯವರಿಗೆ ಇವತ್ತು ಸ್ವಲ್ಪ ನಿಧಾನವಾಗಿ ಕೆಲಸ ಕಾರ್ಯಗಳನ್ನ ಮಾಡಿ ಗಡಿಬಿಡಿ ಮಾಡ್ಕೋಬೇಡಿ, ನೆನಪಿರಲಿ. ಇವತ್ತು ನೀವು ಯಾವುದೇ ಕೆಲಸವನ್ನ ಗಡಿಬಿಡಿ ಮಾಡಿಕೊಂಡು ಮಾಡಿದ್ರೆ ಎಡವಟ್ಟಾಗದಂತೂ ಖಂಡಿತ. ಇನ್ನು ಕರ್ಕಟಕ ರಾಶಿಯವರಿಗೆ ಇವತ್ತು ಸಾಲ ಮರುಪಾವತಿ ಹೇಗೆ ಅಂತ ತುಂಬಾನೇ ಯೋಚನೆ ಮಾಡ್ತೀರಾ, ದುಡ್ಡು ಹೇಗೆ ಹೊಂದಿಸ್ಬೇಕು ಅಂತ ತುಂಬಾನೇ ತಲೆ ಕೆಡಿಸ್ಕೋತೀರಾ, ಆದ್ರೆ ಅನಿರೀಕ್ಷಿತವಾಗಿ ಎಲ್ಲೋ ಒಂದ್ ಕಡೆಯಿಂದ ಧನಾಗಮನ ಅಂತೂ ಇರುತ್ತೆ. ಇನ್ನು ಸಿಂಹ ರಾಶಿಯವರಿಗೆ ಇವತ್ತು ಹಿಂದೆ ಯಾವತ್ತೋ ಕೆಟ್ಟ ಮಾತು ಉಳಿಸ್ಕೊಳ್ಳೋಕೆ ಹರಸಾಹಸ ಮಾಡ್ತೀರಾ. ನೀವು ತುಂಬಾ ಹಿಂದೆ ಯಾರಿಗೋ ಯಾವುದೋ ವಿಷಯಕ್ಕೆ ಮಾತನ್ನ ಕೊಟ್ಬಿಟ್ಟಿರ್ತೀರಾ, ಅದನ್ನ ಈಗ ಉಳಿಸ್ಕೋಬೇಕು ಅಂತ ನೀವು ತುಂಬಾನೇ ಒದ್ದಾಡ್ತೀರಾ. ಇನ್ನು ಕನ್ಯಾ ರಾಶಿಯವರಿಗೆ ಇವತ್ತು ಯಾವುದೇ ಕೆಲಸ ಕಾರ್ಯ ಮಾಡೋಕೆ ಹಿಂಜರಿತೀರಾ, ಬೇಡ ಅಂತೀರಾ. ಯಾಕೋ ಮನಸ್ಸು ಇವತ್ತು ಯಾವುದೇ ಕೆಲಸ ಮಾಡೋದು ಬೇಡ, ಸರಿ ಹೋಗ್ತಾ ಇಲ್ಲ ಅನ್ನೋ ಒಂದು ರೀತಿಯಲ್ಲಿ ಇರುತ್ತೆ, ತಲೆ ಕೆಡಿಸ್ಕೋಬೇಡಿ, ಸರಿ ಹೋಗುತ್ತೆ. ಇನ್ನು ತುಲಾ ರಾಶಿಯವರಿಗೆ ಇವತ್ತು ಹಾಸ್ಯ ಜಾಸ್ತಿ ಮಾಡಿ ಎಲ್ಲರನ್ನ ರಂಜಿಸ್ತೀರಾ, ನೀವು ಕೂಡ ಖುಷಿಯಾಗಿರ್ತೀರಾ. ಏನೇ ಟೆನ್ಷನ್ಸ್ ಇರಲಿ ಅದನ್ನೆಲ್ಲ ನೀವು ಮರೆತು ಇವತ್ತು ಎಲ್ಲರ ಜೊತೆ ಖುಷಿಯಿಂದ ಇರ್ತೀರಾ. ಇನ್ನು ವೃಶ್ಚಿಕ ರಾಶಿಯವರಿಗೆ ಇವತ್ತು ಎಲ್ಲರೂ ಒಳ್ಳೆಯ ಗೌರವ ಮರ್ಯಾದೆಗಳನ್ನ ಕೊಟ್ಟು ಮಾತಾಡಿಸ್ತಾರೆ, ನೀವು ಎಲ್ಲೇ ಹೋದ್ರೂ ನಿಮ್ಗೆ ಒಳ್ಳೆ ಸ್ಥಾನಮಾನ ಸಿಗತ್ತೆ ಇವತ್ತು. ಇನ್ನು ಧನುರಾಶಿಯವರಿಗೆ ಇವತ್ತು ಹೊಸ ಬಟ್ಟೆ ಅಥವಾ ಹೊಸದು ಏನಾದ್ರೂ ಖರೀದಿಸುವ ಆಲೋಚನೆ ಬರುತ್ತೆ, ಅದರಂತೆ ಇವತ್ತು ನೀವು ಖರೀದಿಸ್ತೀರಾ ಕೂಡ. ಇನ್ನು ಮಕರ ರಾಶಿಯವರಿಗೆ ಇವತ್ತು ಮಾಡದ ತಪ್ಪಿಗೆ ಅನಿವಾರ್ಯದ ಕ್ಷಮಾಪಣೆ ಕೇಳಿ ಸುಮ್ಮನಾಗ್ತೀರಾ, ಯಾವುದೋ ಒಂದು ಸಂದರ್ಭದಲ್ಲಿ ನೀವು ಮಾಡಿರದ ತಪ್ಪಿಗೆ ಇನ್ನೊಬ್ಬರಿಗೆ ಕ್ಷಮೆ ಕೇಳಬೇಕಾಗತ್ತೆ, ಬೇರೆ ದಾರಿ ಇರಲ್ಲ, ಆಗ ನೀವೇನೆ ಕ್ಷಮಾಪಣೆ ಕೇಳಿ ಸುಮ್ಮನಾಗ್ಬಿಡ್ತೀರಾ. ಇನ್ನು ಕುಂಭರಾಶಿಯವರಿಗೆ ಇವತ್ತು ದೂರ ಪ್ರಯಾಣದ ಬಗ್ಗೆ ನಿಮ್ಗೆ ಆಸೆ ಇದ್ರೂ ರದ್ದಾಗಬಹುದು, ಸೊ ಆದಷ್ಟು ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ಸ್ ಆಸೆಗಳನ್ನ ಇಟ್ಕೋಬೇಡಿ, ಯಾಕಂದ್ರೆ ಇವತ್ತು ನಿಮ್ಗೆ ನಿರಾಸೆ ಅಂತೂ ಕಾದಿದೆ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಯವರಿಗೆ ಇವತ್ತು ಯಾರು ಎಷ್ಟೇ ಚೆನ್ನಾಗಿ ಅಡುಗೆ ಮಾಡಿದ್ರು ನಿಮ್ಗೆ ಮಾತ್ರ ಅದು ರುಚಿಸಲ್ಲ, ನೀವೇ ಮಾಡಿದಷ್ಟು ಸಂತೋಷ ಬೇರೆಯವರು ಮಾಡೋದ್ರಿಂದ ಅದು ಸಿಗಲ್ಲ. ಕೇಳಿಸ್ಕೊಂಡ್ರಲ್ಲ ಇವತ್ತಿನ ನಿಮ್ಮ 12 ರಾಶಿಗಳ ದಿನ ಭವಿಷ್ಯ. ಪ್ರತಿದಿನ ಏನೇ ಟೆನ್ಷನ್ಸ್ ಇರಲಿ ಎಲ್ಲ ಬಿಟ್ಟು ಖುಷಿ ಖುಷಿಯಾಗಿ ನಗ್ನಾಗ್ತಾ ಇರಿ ಅಂತ ಹೇಳ್ತಾ ನಾವಿವತ್ತು ನಿಮ್ಗೆ ಇಂಟ್ರೆಸ್ಟಿಂಗ್ ನ್ಯೂಸ್ ಗಳನ್ನ ಕೊಡ್ತಾನೆ ಇರ್ತೀವಿ. ಸೊ ಮಿಸ್ ಮಾಡಬೇಡಿ, ನೋಡ್ತಾ ಇರಿ ನಮ್ಮ ಒನ್ ಇಂಡಿಯಾ ಕನ್ನಡ ಯೂಟ್ಯೂಬ್ ಚಾನಲ್. ಅಂಡ್ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಥ್ಯಾಂಕ್ ಯು ಸೋ ಮಚ್. ಹ್ಯಾವ್ ಅ ನೈಸ್ ಡೇ. ಟೇಕ್ ಕೇರ್.